ನೆತ್ತಿಗೇರಿ ಸೂರ್ಯನ ಕಿರಣದ ಕಾಯತೊಡಗಿತು. ದೊಡ್ಡ ಮುಳ್ಳು ಸಣ್ಣ ಮುಳ್ಳು ಒಂದಕ್ಕೊಂದು ಸೇರಿ ಮುತ್ತು ಕೊಡುವ ಸಮಯದಲ್ಲಿ ಜಗನ್ನಾಥ್ ನನ್ನ ಬಳಿಯಲ್ಲಿದ್ದರೆ ಅವರನ್ನು ಅಪ್ಪಿಕೊಂಡು ಮುದ್ದಾಡ್ತಾ ಇದ್ದೆ. ಈ ಗಂಡಸನ್ನ ಯಾವತ್ತೂ ನಂಬಲೇಬಾರ್ದು ಅಂತೀನಿ. ಹೇಳದೊಂದು ಸಮಯ, ಬರೋದೇ ಇನ್ನೊಂದು ಸಮಯ. ಬರ್ಲಿ ಬರ್ಲಿ. ಗಂಡಸರನ್ನು ಹೆಂಗಸರು ನಂಬದೆ ಹೋದರೆ ಈ ಪ್ರಾಪಂಚಿಕ ಜೀವನ ಕಿತ್ತರು ಎಳೆಯಬೇಕಾಗುತ್ತದೆ. ಗಂಡು ಹೆಣ್ಣಿನ ಸಮಾಗಮವೇ ಈ ಜಗದ ಜನತೆಯ ಹುಟ್ಟಿನ ಗುಟ್ಟು. ಹುಟ್ಟಿನ ಗುಟ್ಟನ್ನರಿಯದ ಕುರಿ ದಾರಿ ತಪ್ಪಿ ಬಂದಂತೆ ಕಾಣ್ತಾ ಇದೆ. ಒಂಟೆ ಹೆಣ್ಣು ಕಾಡಡುವೆ ಸಿಕ್ಕಿದ್ದಾಳಂತ ಕೊಪ್ಪಿನಿಂದ ಮಪ್ಪಿನ ಪೌರುಷ ತೋರಿಸಬೇಡ ಮಿಸ್ಟರ್ ಪ್ರತಾಪ್. ಹೆಣ್ಣು ನಿಮ್ಮಂತರ ಕಾಲಿಗೆ ಊರಿ ಗಂಡು. ಈ ಹೆಣ್ಣಿಗೆ ಬಂದ ಮುಂದೆ ಸೈಜನನ್ನು ಉಚ್ಚರಿಸಿದ ನಿನ್ನಂತ ಬಂದ ಹೆಣ್ಣಿನ ಗುಂಡಿಗೆ ಮೇಚಲಬೇಕಾದದ್ದು. ಹೆಣ್ಣು ಪ್ರಕೃತಿಗೆ ಸಿರಿ. ಈ ಹಸಿರಿನ ಸಿರಿಯ ಹೂ ಬಲದ ಏಕಾಂತದಲ್ಲಿಯೇ ಅಂದೀ ಎಂದು ಉದ್ಗರಿಸಿದ ನಿನ್ನ ತುಟಿಗಳನ್ನು ಕಚ್ಚುರುಚಿ ನೋಡುವುದೇ ನನ್ನ ಛಲ. ಸಾಧ್ಯವಿಲ್ಲ ಅಂತ ತಿಳಿದುಕೊಳ್ಳುವುದು ನಿನ್ನ ಮುಟ್ಟಾಳತನ. ಅಂದು ನನ್ನ ಕರದಿಂದ ಕಪಾಲ ಮೋಕ್ಷವಾದ್ರೆ ಇಂದು ನನ್ನ ಎಡಗಾಲಿನ ಚಪ್ಪಲಿಂದ ಮೋಕ್ಷವಾಗಿದ್ದು ಮಾಹಿತಿ. ಹಿಂದೆ ನಾ ರಚಿಸಿದ ನಾಟಕದ ಮೊದಲನೇ ಪ್ರವೇಶದಲ್ಲಿ ನಿನ್ನ ನಾಯಕನಿಗೆ ನಿನ್ನ ಬಾಯಿಯಿಂದ ಬಿರುನುಡಿಗಳ ಬಾಣ. ನಿನ್ನ ಜೊತೆ ಒಂದು ರಾತ್ರಿ ಕಾಲ ಕಳೆಯಲು ನಿನಗೆ ಎಷ್ಟು ಬೇಕು? ನಿನ್ನ ಹಣ ನನಗೆ ತೃಣ ಸಮಾನ. ಹೆಣ್ಣಿಗೆ ಶೀಲವೇ ಆಸ್ತಿ. ಮತ್ತೆ ಮತ್ತೆ ಶೀಲವತಿನ ಹಿಂದೆ ತಿರುಗಿದ್ರೆ ನೀನು ಮನುಷ್ಯನಲ್ಲ, ಹೇಸಿಗೆ ತಿನ್ನುವ ಹಂದಿ. ಪುರಾಣದ ಪುಟಗಳನ್ನು ತಿರುಗಾಕುವ ತಿಳಿಗೇಡಿ ಹೆಣ್ಣೆ. ಜಗನ್ನಾಥನ ದೇಹ ಸುಖ ಬಯಸುವ ನಿನಗೆ ಧರ್ಮದ ಬೆಲೆ ಬೇರೆ ಕೇಡು. ಕೇಡು ನಾಡಿಗೆ ತಪ್ಪಲಿಲ್ಲ. ನಿನ್ನಂತ ಕೊಡಿಲೆ ನನಗೆ ಯಾವ ಲೆಕ್ಕ? ಹೊಂದಿ ಹೊಂದಿ ಎಂದು ಹುತ್ತರಿಸಿದ ಈ ನಿನ್ನ ಕೆಂಪಾದ ಕೆಂದುಟಿಗಳನ್ನು ಕಚ್ಚಿ ರುಚಿ ನೋಡುವುದೇ ನನ್ನ ಛಲ. ಅವಳ ಮನಸ್ಸನ್ನು ಕೇಳಿದ್ರೆ ಭದ್ರತಾತನದಲ್ಲಿ ನಿಮ್ಮಂತ ಕಾಮುಕರ ಹರವಾಗುತ್ತೆ. ಮಿತ್ರ ಮಾತಿನಲ್ಲಿ ಹೊತ್ತು ಪಡೆದರೆ ಹೊತ್ತು ಹೋಗುತ್ತದೆ ವಿನಃ ನನ್ನ ನಿನ್ನ ಮಿಲನವಾಗುವುದಿಲ್ಲ. ಸುಮ್ಮನೆ ವೇಳೆ ಮಾಡಬೇಡಗಳೇ. ಕಾಮ ಕರಳಿಸೋಣ ಕೇಳಿ ಮಾಡಿಕೊಡಬೇಡ. ನಿನ್ನ ಕೈ ಮುಗಿತೀನಿ. ಹೆಣ್ಣು ಭದ್ರತೆ ಆಗಬೇಕು, ಪತಿಯ ಬಡಲಿನಲ್ಲಿ ಪ್ರಾಣವನ್ನು ಬಿಡಬೇಕೆನ್ನುವ ಮಾನಿನನ್ನು ಕೆಣಕುವುದು ಒಂದೇ, ಉಡಿಯಲ್ಲಿ ಬೆಂಕಿ ಕಟ್ಟಿಕೊಳ್ಳೋದು ಒಂದೇ. ಸುಮಿತ್ರ, ಮುಂದೆ ಹೆಣ್ಣ ಹೆಜ್ಜೆಯನ್ನು ಹಿಂದೆಳೆಯುವುದು ಈ ಪ್ರವಾಹದ ಪ್ರತಾಪದ ಜೈಮಾನದಲ್ಲಿ ಹೊಂದಿಲ್ಲ. ಗೋವಿಂದ ಸರ್ವಸ್ವವನ್ನು ಕೆಳಗುವುದು ಒಂದೇ, ಒಂದೇ. ಸುಮ್ಮನೆ ಪುರಾಣದ ಕಥೆಯನ್ನು ಕೇಳುವ ವಿವೇಕಿ ನಾನಲ್ಲ. ಸುಮ್ಮನೆ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಾನೆಷ್ಟೇ ಕಣ್ಣಿಂದ ಕೇಳಿದ್ರು ಮಾನವೀಯತೆ ಇಲ್ವೇನೋ ಹುಚ್ಚ ನಾಯಿ.
ಗೊತ್ತಾಗಿ ಹೋಗಿದೆ. ಅದು ನಿಮ್ಮವರು ಕಿರುಚಿ ಹರಚಲು ಬಿಟ್ಟು ಹೋದ ಶಬ್ದ ಅಲಂಕಾರಕ್ಕಷ್ಟೇ. ಸುಮ್ಮನೆ ಕಿರುಚಬೇಡ, ಕಿರುಚಿ ಕೇಳಬೇಡ. ಮಿಸ್ಟರ್ ಪ್ರತಾಪ್, ಮಾನವನಿಗೆ ಯಾರ ಮನಸ್ಸೆತ್ತಲ್ವೋ ಅಖಂಡ ಜನತೆ ಮನೋಧರ್ಮಕ್ಕೆ ಭದ್ರತಾಸ್ತರವೇ ಕೆಲಸ. ಅದನ್ನು ಮುಟ್ಟಲು ಹೋಗಿದ್ದೆ ಆದ್ರೆ ಸುತ್ತ ಭಸ್ಮವಾಗ್ತೀಯ ಮಿಸ್ಟರ್ ಬ್ರದರ್. ಬ್ರದರ್ ಅದು ಹಿಂದೂ ರಾಜಕೀಯ ದುಶ್ಯಾಸನದ ಭಾಷಣ ಸಾಕಾಗಿ ಹೋಗಿದೆ. ಕಾಲಹರಣ ಮಾಡಬೇಡ ಮರಳೆ. ಕೃಷ್ಣನ ಹೋರಾಟ ಇಲ್ಲಿಂದ ಜಾಗ ಖಾಲಿ ಮಾಡೋ ಕಾಮಬೇಡ ಕೋಣ. ವೇಳೆ ಹರಣ ಮಾಡಬೇಡ ಮರಳೆ. ನಾ ಇರುವೆ ನಿನ್ನ ಬಳಿಯಲ್ಲಿ. ನಾನು ನಿನ್ನ ಬಗ್ಗೆ ಕಟ್ಟಿಕೊಂಡಿರುವ ಆಸೆ ನಿರಾಸೆ ಆದರೆ ನೀನಾಗುವೆ ಹಾದರಿ. ಮತ್ತೆ ನೀನಾಗಲಾರೆ ಸಮಾಜಕ್ಕೆ ಮಾದರಿ. ಹೆಣ್ಣು ಒಳ್ಳೆ ಆಗ್ತಾಳೆ ಮರಳಿಗೆ ದಂಡೆ, ಕೇಳಲಿಕ್ಕೆ ಆದ್ರೆ ನಿಮ್ಮಂತವರಿಗೆ ಆಗ್ತಾಳೆ ಬೆಂಕಿಯ ಗುಂಡೆ. ಕಂಡವರ ಹಿಂದೆ ಕಾಲ್ ತೆಗೆಯುವ ಕತ್ತೆ. ನಿನಗೇನು ಗೊತ್ತು ಹೆಣ್ಣಿನ ಬೆಲೆ? ಏ ಗಂಡದಿಯ ಗಂಡೆ, ಅಂದ್ರೆ ನಾ ಹೊರಕೊಂಡೆ ನಿನಗೆ ಕಲಿತ ಕತ್ತೆ ಅಂತ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸ್ತೆ? ನಡೆದ ಕತ್ತವರಿಗೆ ಏನು ಗೊತ್ತು ಗರಿತಿದ್ದ ಮಗನತೆ. ಹೆಣ್ಣು ಹೆಣ್ಣಾಗೆ ಉಳಿದುಕೊಂಡು ಹೆಣ್ತನವೇನೆಂದ ಅರಿತಾಗ ಮಾತ್ರ ಹೆಣ್ಣು ಚಿನ್ನ. ನೀನು ನನ್ನ ಚಿನ್ನವೇ ಅಲ್ಲವೇ ನನ್ನ ಅಣ್ಣ? ಸುಮಿತ್ರ, ಇನ್ನೊಂದು ಮಾತು ನಿನ್ನ ಬಾಯಲ್ಲಿ ಬಂದಿದೆ ಆದ್ರೆ ಕಾಲದ ಚಪ್ಪಲಿ ಕೆಟ್ಟೋಗಲು ಹೊಡಿತೀನಿ. ಬಡಿವಾರದ ಹೆಣ್ಣೆ, ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರೆ ಕಾಲಲ್ಲಿರೋದು ಕೈಗೆ ಬರುತ್ತೆ. ಹೋಗ ಇಲ್ಲಿಂದ. ನಿನ್ನ ಪಾಲಿನ ರಮ ಏನೇನೇ ಹೇಳಿ ರಾಮ. ಹೆಣ್ಣು ಮಹಾಭಾರತದ ಧರ್ಮ. ಧರ್ಮವನ್ನು ಕೆಣಕುವಷ್ಟು ಧೈರ್ಯವೇನೋ ನಿನಗೆ? ಬರೀ ಹೆಣ್ಣಲ್ಲ, ಜಗದ ಕಣ್ಣಿಗೆ ಕೈ ಹಾಕಿ ಕಿತ್ತು ಹಾಕುವ ಪರಮವೀರ ಈ ಪ್ರತಾಪ್. ಸುಮಿತ್ರ ನೀನೇನು ತಾಳಿ ಕಟ್ಟಿದ ಹೆಂಡತಿ ಏನಲ್ಲ? ಮಿಸ್ಟರ್ ಪ್ರತಾಪ್, ತಾಳಿ ಕಟ್ಟಿದರೆ ಹೆಂಡತಿ ಅಂತಾರೆ, ಕಟ್ಟದಿದ್ದರೆ ಪ್ರೇಷಿ ಅಂತಾರೆ. ನನ್ನ ಪ್ರೇಷಿ ಸುಮಿತ್ರಳ ಬಗ್ಗೆ ಮಾತನಾಡಿದರೆ ಕುರಿಯ ಕೈಯಲ್ಲಿ ಸಿಕ್ಕ ತೋಳನ ಕೈಯಲ್ಲಿ ಸಿಕ್ಕ ಕುರಿಯ ಗತಿ ಏನು ಅಂತ ಗೊತ್ತಿರಬೇಕಲ್ಲ. ಕೂರಿ ಅಲ್ಲವೋ ಅದು ಕಾಡಿನ ಹುಡುಗೆ ಆಗುವುದು. ನನ್ನನ್ನು ಕೆಳಗುವುದು ತರವಲ್ಲ. ಬೆಂಕಿಯನ್ನು ಮೂಡಿ ಕೈ ಸಹಿತುಕೊಂಡಾಗಲೇ ಬೆಂಕಿಯ ಬೆಲೆಯನ್ನು ತಿಳಿಯುವುದು. ಸುಮ್ಮನೆ
ನಾಯಿಯಂತೆ ಮಲಗಿ ನಾಯಿಯಂತೆ ವರ್ತನೆ ಮಾಡೋ ನಿನ್ನಂತ ತಾಯಿ ಗಂಡರಿಗೆ ಗಂಡು ನೋಡ್ತಿದ್ರು ತಾಯಿ ಗಂಡ ಅಂತಾರೆ ಎಷ್ಟೇ ಮೇಲು. ನಿನ್ನ ದರ್ಪ ದೌರ್ಜನ್ಯವನ್ನು ಗಮನಿಸಬೇಕು. ಅಂತಸ್ತು ಶ್ರೀಮಂತಿಕೆ ಈ ಶ್ರೀಮಂತರ ಮನೆ ಬುನಾದಿ ಕಡಲ ಬಚ್ಚ. ಅಂಥ ಬುನಾದಿಗೆ ಒಂದೇ ಒಂದು ಸಿಡಿಗುಂಡು ಹಾಕಿ ನಿನ್ನ ಅಂತಸ್ತನ್ನು ಕೆಡವು ಸಿಡಿಗಂಡು ಕಡುವ ಬಚ್ಚ. ಶಬಾಷ್ ಬೇಟೆ ಶಬಾಷ್. ಬೇಟೆಗಾರನಿಗೆ ನಿನ್ನಂತ ಬೇಟೆಯೇ ಅವಶ್ಯಕ. ಹುಲಿಯ ಗುಹೆಯಲ್ಲಿ ಹೊಕ್ಕು ಹುಲಿಯನ್ನು ಬೇಟೆಯಾಡುವ ಧೀರ ಈ ಪ್ರತಾಪ್. ಹುಲಿ ಎಂದು ಗೊತ್ತಿದ್ದರು ಮರೆತು ಇಲಿಯಂತೆ ವರ್ತನೆ ಮಾಡೋ ನಿನ್ನ ಗಂಡನಿಗೆ ಗುಂಡು ಹಾಕ ಗಂಡು ಕಡೋ ಬಚ್ಚ. ಈ ಜನ ನಿನ್ನಂತವರ ಪಾಲಿಗೆ ಪುಂಡ ಪ್ರಚಂಡ, ಪುಂಡರಿಗೆ ಗಂಡ ಈ ಗಂಡು ಕಡೋ. ಈ ಜಕ್ಕುನ್ನ ಬಗ್ಗು ಬೇರೆ ಕಲೆ ನಂಗೆ ಗೊತ್ತಲೋ ಕೂತೆ. ಈ ಜಗ್ಗನ್ ಬಗ್ಬಡಿಯ ಗಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದಿಲ್ಲ. ಚಾಲೆಂಜ್ ಚಾಲೆಂಜ್ ಪ್ರತಾಪ್, ಚಾಲೆಂಜ್. ತಾಳ ತಪ್ಪಿ ಹೋಯಿತು ಬಾಲೆ. ನೀನು ಈಗ ನನ್ನ ಪಂಜರದಲ್ಲಿ ಹಿಡಿದಿಟ್ಟುಕೊಳ್ಳಬೇಕೆಂಬುದೇ ನನ್ನ ಕಲೆ. ಸುಮಿತ್ರಾ, ಪ್ಲೀಸ್, ಐ ಆಮ್ ಸೋ ಸಾರಿ. ಇನ್ನು ಮುಂದೆ ತಡವಾಗಿ ಬರುವ ತಪ್ಪು ಮಾತ್ರ ನಾ ಮಾಡಲಾರೆ. ರೀ, ಅವನ ಆಡೋ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಡೋಂಟ್ ವರಿ, ಡೋಂಟ್ ವರಿ. ಭಾರತದ ಆರ್ಯನಾಗಿ ನೀ ಕುಂಕುಮ ಬಿಟ್ಟ ನಿನ್ನ ಮುಖ ಸೊಬಗಿನ ಸಿರಿಗಿನ ತಲುಪುವಮಲ. ಎಲ್ಲ ಭಯದ ಕೆರೆ ಹರಿವು ತೆಗೆದು ಮೌನ ಆವರಿಸಿದ ನಿನ್ನ ಮುಖದಿಂದ ಮುಗುಳಗೆ ಒಂದು ಜನ್ಮದಲ್ಲಿ ನೀವು ಕವಿಗಳಾಗಿ ಹುಟ್ಟಿದ್ರೇನು? ನಿಮ್ಮ ಸಾಹಿತ್ಯ ಪೂರ್ಣದ ಮಾತಿಗೆ ನಾನು ಸೋತು ಹೋದೆ. ನನ್ನನ್ನು ಹೊಗಳುವ ನಿಮ್ಮ ಮನಸ್ಸು ತುಂಬಾನೇ ಭಾರ. ಸುಮಿತ್ರಾ, ಕವಿ ಎಂಬ ಮಾತಿನ ಹೊಕ್ಕಣಿಕೆಯಿಂದ ನನ್ನನ್ನು ಕಟ್ಟಿ ಹಾಕಿ ಮೂಕನನ್ನಾಗಿ ಏನೆಲ್ಲ ವರ್ಣಿಸುವ ಕವಿ ನಾನಾಗದಿದ್ದರು ನಿನ್ನನ್ನು ವರ್ಣಿಸುವ ಕವಿ ನಾನು ಮಾತ್ರ ಎಂದು ಒಪ್ಪಿಕೊಳ್ಳುತ್ತೇನೆ. ನೀವು ಅನ್ನು ಇಂತಲ್ಲಿಯೇ ನಿನ್ನ ಮೇಲೆ ಕವನ ಕಟ್ಟಿ ಹೇಳುತ್ತೇನೆ. ಅಬ್ಬಬ್ಬಾ, ನೀವು ನನ್ನ ಮೇಲೆ ಕವನ ಬರೀತೀರಾ? ಹೇಳಿ ಮತ್ತೆ. ಕವನಕ್ಕೆ ಹೆಸರು ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕುಡಿದು. ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕುಡಿದು. ಅವಳ ತೊಟ್ಟ ರವಿಕೆ ಹಸಿರು, ಅವಳ ಹುಟ್ಟ ಸೀರೆ ಹಸಿರು. ಅವಳ ತೊಟ್ಟ ರವಿಕೆ ಹಸಿರು, ಅವಳ ಹುಟ್ಟ ಸೀರೆ ಹಸಿರು. ಅವಳೇ ನನ್ನ ಉಸಿರು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡುವೆ. ಹೂವನದ ಕೋಗಿಲೆ ಅವಳು, ನೀರಿಗೆ ನೈದೆಯೇ ನನ್ನವಳು. ಹೂವನದ ಕೋಗಿಲೆ ಅವಳು, ನೀರಿಗೆ ನೈದೆಯೇ ನನ್ನವಳು. ಹಾಡೆಂದರೆ ಹಾಡವಳು, ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಗಿ ಕೊಡುವರೆ. ಓ ಅಣ್ಣ ತಮ್ಮಂದಿರೆ, ನಿಮಗೆ ಎಲ್ಲಿಯಾದರೂ ಸಿಕ್ಕರೆ ನಿಮ್ಮ ತಂಗಿ ಎಂದು ಸ್ವೀಕರಿಸಿ ನನ್ನ ಬಳಿ ಕರೆತಂದು ಬಿಡುವಿರಾ? ನೀವು ತುಂಬಾ ಛತ್ರಮತಿಗಳು. ನಿಮ್ಮನ್ನು ಕೈ ಹಿಡಿತಿರುವ ನಾನೇ ಧನ್ಯ. ನೀನು ಧನ್ಯನಾದರೆ ನಾನು ಭಾಗ್ಯವಂತನ. ನನ್ನ ನಿನ್ನ ಪ್ರೇಮ ಅಮರ ಪ್ರೇಮ. ಸುಮಿತ್ರ, ನಮ್ಮ ಈ ಬಾಂಧವ್ಯಕ್ಕೆ ಕೊಡಲಿ ಕಟ್ಟು ತಾಕಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿಜಾನೇ ನಿಮ್ಮ ಮಾತು. 100 ಜನ್ಮ ಹುಟ್ಟಿದ್ರು ನಿಮ್ಮ ಪಾದ ಸೇವೆಯಾಗಿ ಮಾಡುವಂತೆ ಆ ಕಲ್ಲೇಶ್ವರನಲ್ಲಿ ಸದಾ ಬೇಡಿಕೊಳ್ತೀನಿ. ಬರೀ ಪ್ರತಿಪಾದ ಸೇವೆಯ ಮಾತಾಯಿತೆ ಹೊರತು ನಾವಿಬ್ಬರು ಸೇರಿ ಮಕ್ಕಳ ಸೇವೆ ಮಾಡಲು ಅವಕಾಶ ಬೇಗ ಅನುಗ್ರಹಿಸು ದೇವ ಎಂದು ಆ ಕಲಮೇಶ್ವರ ಗುಡುಸಾಂಬಿಕೆಯಲ್ಲಿ ಬೇಡಿಕೊಳ್ಳುವುದಿಲ್ಲ. ಅಯ್ಯಯ್ಯೋ, ನಿಮ್ಮ ಮನಸ್ಸಿನ ವಿಚಾರ ತುಂಬಾನೇ ದೂರ ಹೋಯ್ತು. ಮಕ್ಕಳು ಅಂದ್ರೆ ನಿಮ್ಗೆ ಅಷ್ಟೊಂದು ಆಸೆನಾ? ಆಶೆಗಳು 100 ಮನೆ ಮಾಡಿಕೊಂಡು ಅದನ್ನೇನಾದ್ರೂ ಹೇಳಿದೆ ಅಂದ್ರೆ ನನ್ನ ನಿನ್ನ ಮದುವೆಗೆ. ಏನ್ರಿ ನಿಮ್ಮ ಮಾತು? ಅಯ್ಯೋ ಹುಚ್ಚಿ, ಅದು ಹಾಗಲ್ಲವೇ. ಚಂದ್ರಮನ ಬೆಳಕು ಚೆಲ್ಲಿ ಸುಂದರವಾದ ಕೋಣೆಯಲ್ಲಿ
ಮಂಚ ಒಂದು ಹೂವಿನಿಂದ ಸುನಿತ ಎಂದು ಅಷ್ಟೇ ಆಶೆ. ಇಷ್ಟೇನಾ? ಇನ್ನು ಏನಾದ್ರೂ ಬ್ಯಾಲೆನ್ಸ್ ಇಟ್ಟಿದ್ದೀರಾ? ಇನ್ನೇನು ಇಲ್ಲ. ಲೈಫ್ ಈಸ್ ಎ ಗೇಮ್, ಚಾಲೆಂಜ್ ಇಟ್, ಲೈಫ್ ಈಸ್ ಎ ಸಾಂಗ್. ವಂಡರ್ಫುಲ್ ವಂಡರ್ಫುಲ್. ಶ್ರುತಿ ಇಲ್ಲದೆ ಹಾಡು ಅಂದ್ರೆ ಹೇಗೆ ತಾನೇ ಹಾಡೋದು? ನಾನು ಹಾಡುವ ಹೊತ್ತಾಯ್ತು. ಮನೆ ನನಗೋಸ್ಕರ ನಮ್ಮ ಅಣ್ಣ ಕಾಯ್ತಾ ಇರ್ತಾರೆ.